ಶುಗರ್ ಡಯಾಬಿಟಿಕ್ ಪೇಷಂಟ್ ಅವರು ತುಂಬ ಕೇರ್ಫುಲ್ ಆಗಿರಬೇಕು. ಪ್ಲಸ್ ಅವ್ರಿಗೆ ಡಯಾಬಿಟಿಕ್ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು, ಈ ಥರ ಎಲ್ಲ ಸಿಂಪ್ಟಮ್ಸ್ ಇದೆ, ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೆಲ್ಲ ಬರ್ತದೆ. ಅದರಿಂದ ಅವ್ರ ಡಯಾಬಿಟಿಕ್ ಅಂದರೆ ಏನು ಮಾಡೋದು, ಡೈಲಿ ಎಕ್ಸಸೈಸ್ ಮಾಡಬೇಕು, ಮತ್ತು ಏಕಾಗಿ ಡಾಕ್ಟರ್ಸ್ ಏನು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಅದನ್ನು ಮೆಡಿಕೇಷನ್ ಕರೆಕ್ಟಾಗಿ ತಗೋಬೇಕು. ಮತ್ತು ಡೈಲಿ ಅಟ್ಲೀಸ್ಟ್ ಒನ್ ಹಾಫ್ ಆನ್ ಅವರ್ ಟು ಒನ್ ಅವರ್ ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು. ಆ ಥರ ಇದ್ದರೆ ಡಯಾಬಿಟಿಕ್ ಒಂದು ಸ್ವಲ್ಪ ಕಂಟ್ರೋಲ್ ಇರುತ್ತೆ. ಇಲ್ಲಾಂದರೆ ಡಯಾಬಿಟಿಕ್ ಏನಾದ್ರು ಶುಗರ್ ಲೆವೆಲ್ ಅನ್ಕಂಟ್ರೋಲ್ಡ್ ಅಂತ ಅನ್ಕಂಟ್ರೋಲ್ ಆದರೆ ಅವ್ರಿಗೆ ತುಂಬ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಮತ್ತು ಬೇರೆ ಕಿಡ್ನಿ ಲೆವೆಲಲ್ಲಿ ಕ್ರಿಯೇಟಿನ್ ಎಲ್ಲ ಜಾಸ್ತಿ ಆಗುತ್ತೆ. ಎದುರಾಗಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ, ಒಂದಕ್ಕೊಂದು ಜಾಯಿಂಟ್ ಇದಾಗಿರುತ್ತೆ ಡಯಾಬಿಟಿಕಲ್ಲಿ. ಅದನ್ನು ಇದರಲ್ಲೆಲ್ಲ ಸ್ವಲ್ಪ ಕಂಟ್ರೋಲ್ ಇದ್ದರೆ ಡಯಾಬಿಟಿಕಲ್ಲ ಎಲ್ಲ ಅವರು ಇದ್ರದ್ದೆಲ್ಲ ಮತ್ತು ಐ ಸೆಟ್ ಎಲ್ಲ ಕಡಿಮೆ ಆಗ್ತಾಯಿರುತ್ತೆ, ಕಾಣಿಸಲ್ಲ, ಮತ್ತು ಐ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಆ ಥರ ಎಲ್ಲ ಫುಡ್ ಹೆಲ್ತಿ ಫುಡ್ ತಗೋಬೇಕು, ಮಟನ್ನು ಆ ಥರ ಎಲ್ಲ ತಗೋಬೇಕು.